ವೆಲ್ಕಮ್ ಬ್ಯಾಕ್ ಟು ಬನ್ನಿ ಚಾನಲ್. ಇವತ್ತಿನ ವಿಡಿಯೋ ಬಂದುಬಿಟ್ಟು ಅನ್ಬಾಕ್ಸ್ ವಿಡಿಯೋ. ಸೊ ನಾನು ಏನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಯಾವ ಪ್ರಾಡಕ್ಟು, ಅದ್ರದ್ದು ರಿವ್ಯೂ ಏನು, ಅದೇ ವರ್ಕ್ ಆಗುತ್ತೆ, ಅದ್ರ ಪ್ರೈಸ್ ಏನು ಅಂತ ಹೇಳಕೊಟ್ಟಿದ್ದೀನಿ. ಓಕೆ, ಅದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ Dizo GoPods ಇದು ರಿಯಲ್ಮಿ ಅವರು ಲಾಂಚ್ ಮಾಡಿರೋ ಇಯರ್ಬಡ್, ವೈರ್ಲೆಸ್ ಇಯರ್ಬಡ್. ಸೊ ನಾನು ಬ್ಲ್ಯಾಕ್ ಅಂತ ತೊಗೊಂಡೆ ಮೇಲೆ ಕವರ್ ನೋಡಿಬಿಟ್ಟು, ಬಟ್ ಓಪನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಡಿಸ್ಪಾಯಿಂಟ್ ಆಯಿತು. ಇಟ್ಸ್ ಓಕೆ, ಇಟ್ಸ್ ಅ ಕ್ರೀಮಿ ವೈಟ್, ಲುಕ್ಸ್ ವೆರಿ ಗ್ಲಾಸಿ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಬಟ್ ನಾನು ಓಪನ್ ಮಾಡೋದ್ಮೇಲೆ ಗೊತ್ತಾಯಿತು, ಕಲರ್ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಸೊ ನಾನು ಇಯರ್ಬಡ್ ಮುಂಚೆ ಯೂಸ್ ಮಾಡ್ತಾಯಿದ್ದೆ, ಇದಕ್ಕಿಂತ ಚಿಕ್ಕ ಲೆಂತ್ ಕಡಿಮೆ ಇತ್ತು. ಸೊ ಇದು ಲೆಂತ್ ಯೂಸ್ ಮಾಡೋಣ ಅಂತೇಳಿ ತೊಗೊಂಡೆ. ನಾನು ಮುಂಚೆ ಬೋಟ್ ಯೂಸ್ ಮಾಡ್ತಾಯಿದ್ದೆ, ತುಂಬ ಕಿವಿ ನೋವು ಬರ್ತಾಯಿತ್ತು. ಬಟ್ ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 1 ವೀಕ್ ಆಯಿತು. 1 ವೀಕಲ್ಲಿ ಇಟ್ಸ್ ಲೈಕ್ ಐ ಫೀಲ್ ಸೋ ಗುಡ್. ಕಿವಿ ನೋವು ಬರೋದಾಗಲಿ ಆ ಥರ ಏನೂ ಇಲ್ಲ, ತುಂಬ ಸ್ಮೂತಾಗಿದೆ. ಆಮೇಲೆ ಇಯರ್ಬಡ್ ಕೂಡ ಮುಂದೆ ತುಂಬ ಸಾಫ್ಟಿ ಗ್ಲಾಸಿ ಥರ ಇದೆ, ಅದು ನನಗೆ ತುಂಬ ಇಷ್ಟ ಆಯಿತು. ಈ ಬಾಕ್ಸ್ ಜೊತೆಗೆ ಅವರು ಯೂಸರ್ ಮ್ಯಾನ್ಯಲ್ ಕೂಡ ಕೊಟ್ಟಿದ್ದಾರೆ. ಯೂಸರ್ ಮ್ಯಾನ್ಯಲಲ್ಲಿ ಆಲ್ಮೋಸ್ಟ್ ಎಲ್ಲ ಇರುತ್ತೆ, ಅದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಆಮೇಲೆ ನಾನು ಮೇನ್ ತೊಗೊಂಡಿರೋ ರೀಸನ್ ಏನು ಅಂತಂದರೆ, ಇದು ಲೈಕ್ ನಾಯ್ಸ್ ಕ್ಯಾನ್ಸಲೇಷನ್. ಸೊ ನಾನು ಹುಡುಕ್ತಾ ಇದ್ದೆ ನಾಯ್ಸ್ ಕ್ಯಾನ್ಸಲೇಷನ್ ಇರೋಂಥ ಇಯರ್ಬಡ್ ವೈರ್ಲೆಸ್ ಯಾವ್ದು ಚೆನ್ನಾಗಿರುತ್ತೆ, ಯಾವ ಕಂಪ್ನಿದು ಅಂತ ಸಿಕ್ತು. ಆಮೇಲೆ ಸೈಡಲ್ಲಿ ಟಚ್ ಬಟನ್ ಕೊಟ್ಟಿದ್ದಾರೆ. ಈ ಟಚ್ ಬಟನ್ 3 ಸೆಕೆಂಡ್ಸ್ಲಿ ಹೋಲ್ಡ್ ಮಾಡಿದ್ರೆ ಅದು ಆನ್ ಆಗುತ್ತೆ, 10 ಸೆಕೆಂಡ್ ಮಾಡಿದರೆ ಫುಲ್ ರೀಸೆಟ್ ಆಗುತ್ತೆ. ಸೊ ಅಲ್ಲಿ ಮಧ್ಯದಲ್ಲಿ ಗ್ರೀನ್ LED ಇದೆ, ಸೊ ಅದು ನನಗೆ ಡಿಸ್ಪ್ಲೇ ಆಗುತ್ತೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಇದ್ರ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ. ಇದು 20 mm ಸೂಪರ್ ಲೋ ಲೇಟೆನ್ಸಿ ಇದೆ, 24 hours ಬ್ಯಾಟ್ರಿ ಬ್ಯಾಕಪ್ ಕೊಡುತ್ತೆ. ಇದುವರೆಗೂ ನಾನು ಯೂಸ್ ಮಾಡಿರೋ ಪ್ರಕಾರ ಒಂದು 10 ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ ಐ ಕ್ಯಾನ್ ಯೂಸ್ ಆಲ್ಮೋಸ್ಟ್ ಮೋರ್ ದೆನ್ 4 to 5 hours. ಆಮೇಲೆ ಇದು ಬೂಸ್ಟರ್ ಡ್ರೈವರ್ ಇದೆ, ಇದರಲ್ಲಿ ಟ್ರಾನ್ಸ್ಫರ್ಮೇಷನ್ ಮೋಡ್ ಇದೆ, ಸೊ ಯು ಕ್ಯಾನ್ ಗೋ ಫಾರ್ ಇಟ್. Dizo ಪ್ರೈಸ್ ಬಂದುಬಿಟ್ಟು ಇದರಲ್ಲಿ ಆ್ಯಕ್ಚುಲಿ 4,999 ಅಂತ ಕೊಟ್ಟಿದ್ದಾರೆ. ಬಟ್ ಇದನ್ನು ನನಗೆ 3,000ಗೆ ಅವರು ಕೊಟ್ಟಿರೋದು. 3,500 ಹೇಳಿದ್ರು, ನಾನು 3,000 ಕೇಳಿದೆ, ಸೊ ಕೊಟ್ಟರು. ಈವನ್ ನಿಮಗೆ ಆನ್ಲೈನ್ ಕೂಡ ನಿಮಗೆ 3,000, 3,100 ಆರ್ 3,050 ಆ ಥರ ಎಲ್ಲ ಸಿಗುತ್ತೆ. ಇದರಲ್ಲಿ MRP ಕೊಟ್ಟಿರೋಷ್ಟೇನು ಈವನ್ ಆನ್ಲೈನು ಸಿಗೋಲ್ಲ. ನೀವು ಸ್ಟೋರಲ್ಲಿ ಹೋದ್ರೂ ಕೂಡ ಅವ್ರು ನಿಮ್ಮ ಕಡಿಮೆಗೆ ಕೊಡ್ತಾರೆ. ಸೊ ನನಗಿದು 3,000 ಸಿಕ್ಕಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಇದಕ್ಕಿಂತ ಇಂಟ್ರೆಸ್ಟಿಂಗಾಗಿ ವಿಡಿಯೋ ತೊಗೊಂಡ್ಬರ್ತೀನಿ. ಅಲ್ಲಿವರೆಗೂ ಬಾಯ್.